ಹಾಯ್ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ದ ಚಾನಲ್ ನಂದನಾ ಕ್ರಿಯೇಷನ್ಸ್. ಫ್ರೆಂಡ್ಸ್, ಇವತ್ತೊಂದು ಡಿಸೈನ್ ತೋರಿಸ್ತಾ ಇದ್ದೀನಿ, ತುಂಬ ಹೊಸ ಡಿಸೈನು, ನ್ಯೂ ಡಿಸೈನ್ ಟ್ರೈ ಮಾಡಿರೋದು. ಫ್ರೆಂಡ್ಸ್, ಇದು ಹಾರ್ಟ್ ಬಿಡ್ಸ್ ಯೂಸ್ ಮಾಡಿಕೊಂಡು ಟ್ರೈ ಮಾಡಿರೋ ಅಂಥ ಡಿಸೈನ್ ಇತ್ತು, ಫುಲ್ಲಿ ನ್ಯೂ ಡಿಸೈನ್ ಅಂತ ಹೇಳ್ಬೋದು. ಫ್ರೆಂಡ್ಸ್, ಹಾರ್ಟ್ ಬಿಡ್ಸ್ ತೊಗೊಂಡಿದ್ದೀನಿ ನಾನು, ಗೋಲ್ಡನ್ ಕಲರು ಹಾರ್ಟ್ ಬಿಡ್ಸ್ ಈ ಥರ ಬೇಕು, ಮತ್ತು ಸ್ಮಾಲ್ ಗೋಲ್ಡನ್ ಬಿಡ್ಸ್, ಸ್ಮಾಲ್ ಸೈಜ್ದು ಗೋಲ್ಡನ್ ಬಿಡ್ಸ್ ತೊಗೊಂಡಿದ್ದೀನಿ, ಮತ್ತು 11 ನಂಬರ್ ಕ್ರೋಶೆ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ಕ್ರೋಶೆ 11 ನಂಬರ್ ತೊಗೊಂಡ್ರೆ ಸ್ಮಾಲ್ ಗೋಲ್ಡನ್ ಬೀಡ್ಸ್ಗೆ ಈಸಿಯಾಗಿ ಹಾಕ್ಬೋದು ನಾವು. 11 ನಂಬರ್ ಕ್ರೋಶೆ ಡಿಸೈ ನೀಡಲ್ ತೊಗೊಂಡಿದ್ದೀನಿ, 6 ಎಳೆ ದಾರ. ಫ್ರೆಂಡ್ಸ್, ಆ್ಯಸ್ ಯೂಶ್ವಲ್ ಲಾಕ್ ಮಾಡ್ಕೊಳ್ಳೋಣ ಸ್ಟಾರ್ಟಿಂಗು. ಆ್ಯಸ್ ಯೂಶ್ವಲ್ ಲಾಕ್ ಮಾಡಿ ಸ್ಟಾರ್ಟಿಂಗ್ 2 ಟೈಮ್ಸ್ ಲಾಕ್ ಮಾಡ್ತೀನಿ. ಲಾಕ್ ಫ್ರೆಂಡ್ಸ್, 2 ಸತಿ ಲಾಕ್ ಆದಮೇಲೆ ನಾವಿಲ್ಲಿ 1 ಚೈನ್ ಹಾಕಿ ಲಾಕ್ ಮಾಡಬೇಕು. ಸಾರಿ, 1 ಚೈನ್ ಹಾಕಿ ಲಾಕ್ ಮಾಡಬೇಕಾಗತ್ತೆ ಇಲ್ಲಿ ಸ್ಟಾರ್ಟಿಂಗು. 2 ಟೈಮ್ಸ್ ಲಾಕ್ ಆದಮೇಲೆ ಒನ್ ಚೈನ್ ಒನ್ ಲಾಕ್. ಮತ್ತೆ ಒಂದು ಚೈನ್ ಒನ್ ಲಾಕ್, ಒಂದು ಚೈನ್ ಒನ್ ಲಾಕ್. ಫ್ರೆಂಡ್ಸ್, ಈ ಥರ ಸ್ಟಾರ್ಟಿಂಗ್ ಲಾಕ್ ಬಿಟ್ಬಿಟ್ಟು ನಾವು 4 ಟೈಮ್ಸ್ ಚೈನು ಲಾಕ್ಸ್ ಹಾಕಬೇಕು. 4 ಚೈನ್ 4 ಲಾಕ್ಸ್ ಆ ಥರ ಕೌಂಟ್ ಮಾಡ್ಕೊಳ್ಳಿ. 4 ಚೈನು 4 ಲಾಕ್ ಹಾಕಬೇಕು ಸ್ಟಾರ್ಟಿಂಗ್ ಬಿಟ್ಟು. ನೆಕ್ಸ್ಟು ಸ್ವಲ್ಪ ಎಳ್ದಿಟ್ಕೊಂಡು ಹಾರ್ಟ್ ಬೀಡ್ಸ್ನ ಹಾಕ್ತಾ ಇದ್ದೀನಿ. ಹಾರ್ಟ್ ಶೇಪ್ ಬೀಡ್ಸ್ ಹಾಕಬೇಕು, ಅದಕ್ಕೆ ಇನ್ನೊಂದು ಚಿಕ್ಕ ಸ್ಮಾಲ್ ಬೀಡ್ ಆ್ಯಡ್ ಮಾಡಬೇಕು. ಒಟ್ಟಿಗೆ ತೊಗೊಂಡ್ರೆ ಆಗತ್ತೆ ಫ್ರೆಂಡ್ಸ್, ಇನ್ನೊಂದು ಬೀಡ್ಸ್ ಆ್ಯಡ್ ಮಾಡ್ತೀನಿ ಸ್ಮಾಲ್ ಬೀಡ್ಸ್. ಫ್ರೆಂಡ್ಸ್, ಇದು ನೋಡಿ ಹಾರ್ಟ್ ಶೇಪು ಸ್ಮಾಲ್ ಬೀಡ್ ಎಷ್ಟುದ್ದ ಇದೆ ಅಷ್ಟುದ್ದ ವಾಪಸ್ ಬೆಂಡ್ ಆಗೋ ಥರ ನೀವು ಉದ್ದ ಎಳ್ಕೊಂಡು ಹಾರ್ಟ್ ಶೇಪ್ ಒಳಗೆ ಮಾತ್ರ ಹೋಗಿ ಸ್ಮಾಲ್ ಬೀಡ್ ಬಿಟ್ಟು ದಾರನ ತೊಗೋಬೇಕಾಗತ್ತೆ, ಅದು ಲಾಕ್ ಆದಂಗೆ ಆಗುತ್ತೆ ನಿಮಗೆ ನೋಡಿ. ರೌಂಡ್ ಬೀಡ್ಸ್ ಬಿಟ್ಟು ಹಾರ್ಟ್ ಶೇಪಿಂದ ಮಾತ್ರ ದಾರನ ವಾಪಸ್ ತೊಗೋಬೇಕು, ಮತ್ತು ತೊಗೊಂಡ ತಕ್ಷಣ ಅಲ್ಲೊಂದು ಲಾಕ್ ಲಾಕ್ ಹಾಕಿ ಬಟ್ಟೆಗೂ ಲಾಕ್ ಮಾಡಿ. ಅದು ನೀಟಾಗಿ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ ಹಾರ್ಟ್ ಶೇಪ್ ಬೀಡ್ಸು. ಫ್ರೆಂಡ್ಸ್, ಸೀರೆಗೆ ಬೇಕಿದ್ರೆ ನೀವು ಬೇಸ್ಲೈನ್ ಆಗಿದೆ ತೊಗೊಂಡು, ನಾವೇನಿವಾಗ ಬೇಸ್ಲೈನ್ ತೊಗೊಂಡಿದ್ದೀವಿ, ಜಸ್ಟ್ ಲಾಕ್ ಚೈನ್ ಹಾರ್ಟ್ ಬೀಡ್ಸು, ಅದಕ್ಕೆ ನೀವು ಕುಚ್ಚು ಆ್ಯಡ್ ಮಾಡಿಕೊಂಡು ಬೇಕಿದ್ರೆ ಅದೊಂದು ಡಿಸೈನ್ ಮಾಡ್ಕೋಬೋದು, ಅದು ಚೆನ್ನಾಗಿ ಕಾಣಿಸುತ್ತೆ. ಟ್ರೈ ಮಾಡಿದ್ದೀನಿ, ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಫ್ರೆಂಡ್ಸ್, ಜಸ್ಟ್ ಹಾರ್ಟ್ ಶೇಪ್ ಬೀಡ್ಸು ರೌಂಡ್ ಬೀಡ್ಸು ಹಾಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಿ ಪಲ್ಲುಗೆ ಜಸ್ಟ್ ಒಂದು ಬೀಡ್ಸ್ ಆ್ಯಡ್ ಮಾಡ್ದಂಗೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಅದು. ಫ್ರೆಂಡ್ಸ್, ಇದು ನೋಡಿ, ಮತ್ತು ನಾನು 4 ಚೈನ್ with 4 ಲಾಕ್ಸ್ ಹಾಕ್ಕೋತಿದ್ದೀನಿ. ಹಾರ್ಟ್ ಶೇಪ್ ಆದಮೇಲೆ ಮತ್ತೆ 4 ಚೈನ್ 4 ಲಾಕ್ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಮತ್ತೆ 4 ಚೈನ್ 4 ಲಾಕ್ ಆದಮೇಲೆ ಬ್ಯಾಕ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಬಟ್ಟೆನ ಟರ್ನ್ ಮಾಡ್ತಾ ಇದ್ದೀನಿ. ಇದು ಸಿಂಗಲ್ ಸ್ಟೆಪ್ ಡಿಸೈನು, ಸೊ ನೆಕ್ಸ್ಟ್ ಡಿಸೈನ್ ಬೇಕು ಅಂದರೆ ನಾವು ಬಟ್ಟೆ ಟರ್ನ್ ಮಾಡ್ತಾ ಇದ್ದೀನಿ. ಇಲ್ಲಿ 1 ಚೈನ್ ಹಾಕಿ ಹಾಕ್ತಾ ಇದ್ದೀನಿ, 1 ಚೈನ್ ಹಾಕಿ ಪಕ್ಕದ ಹೋಲ್ಗೆ ಲಾಕ್ ಮಾಡಿದೆ ನಾನು. ಫ್ರೆಂಡ್ಸ್, ಪಕ್ಕದ ಲಾಕ್ ಏನಿರುತ್ತೆ ಅಲ್ಲಿಂದ ಲಾಕ್ ಮಾಡಿಬಿಟ್ಟು ಇಲ್ಲಿ ಚೈನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದು 10 to 12 ಚೈನ್ಸ್ ಹಾಕ್ಬೋದು ನೀವು. ಇಲ್ಲಿ ನಾನು 12 ಚೈನ್ ಹಾಕ್ತಾ ಇದ್ದೀನಿ, 10 to 12 ಚೈನು ನೋಡಿ. ನೀವು ಹಾರ್ಟ್ ಶೇಪಿಗೆ ಕವರ್ ಆಗಬೇಕು ಆ ಥರ ನೀವು ಹಾಕೋಬೇಕು 10 to 12 ನೋಡಿ. ಒಂದು ಬಿಟ್ಟು ಇಲ್ಲಿ ಒಂದು ಚೈನ್ ಬಿಟ್ಟು ನಾನು ಲಾಕ್ ಮಾಡಿದೆ, ಇಲ್ಲೂ ಅಷ್ಟೇ 1 ಚೈನ್ ಬಿಟ್ಟು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂತ ಹೇಳ್ತೀನಿ ಫ್ರೆಂಡ್ಸ್, ಅದು 1 ಚೈನ್ ಬಿಟ್ಟು ಲಾಕ್ ಮಾಡ್ಕೊಳ್ತಾ ಇದ್ದೀನಿ, ಮತ್ತು 1 ಚೈನ್ ಹಾಕಿ ಲಾಕ್ ಮಾಡ್ತೀನಿ. ಏನಕ್ಕೆ ಅಂದರೆ ನಮಗೆ ಅಲ್ಲಿ ಕಂಬ ಸೀದಾ ಮಾಡಿದಾಗ ಕಂಬ ಹಾಕ್ಕೋಬೇಕಾಗತ್ತೆ, ಸೊ ಕಂಬಕ್ಕೆ ಒಂಚೂರು ಸ್ಪೇಸ್ ಬೇಕಂತ 1 ಚೈನ್ ಬಿಟ್ಟು ನಾನು ಲಾಕ್ ಮಾಡಿದ್ದೀವಿ, ಆ ಸೈಡು ಅಷ್ಟೇ ಈ ಸೈಡು ಅಷ್ಟೇ.
ಫ್ರೆಂಡ್ಸ್. ಅಲ್ಲಿ ಚೈನು 10 to 12 ಆದರೂ ಹಾಕ್ಕೋಬೋದು, ಜಾಸ್ತಿ ಬೇಕಾದ್ರೂ ಹಾಕ್ಕೋಬೋದು. ನೀವು ಎಷ್ಟು ಜಾಸ್ತಿ ಹಾಕ್ಕೊಳ್ತೀರೋ ಅಷ್ಟು ಹಾರ್ಟಿಗೆ ರೌಂಡ್ ಕವರಾಗಿ ನೀಟಾಗಿ ಬರುತ್ತೆ. ಫ್ರೆಂಡ್ಸ್ ಇಲ್ಲಿ ನೋಡಿ, ಒಂದು ಬೀಡ್ಸ್ ಹಾಕ್ಬಿಟ್ಟು ನಾನು ಇನ್ಸರ್ಟ್ ಮಾಡಿ ಮತ್ತೆ ನಾರ್ಮಲ್ ಲಾಕ್ ಹಾಕ್ತೆ ಆ ಚೈನ್ಗೆ. ನೆಕ್ಸ್ಟು ಕಂಬನ ಹಾಕ್ಕೊಳ್ತಾ ಇದ್ದೀನಿ. ಬೀಡ್ಸ್ ಹಾಕಿ ಲಾಕ್ ಮಾಡಿಬಿಟ್ಟು ಆ ರೌಂಡ್ 12 ಚೈನ್ ಏನಿದೆ ಅದಕ್ಕೆ ನಾನು ಕಂಬಗಳನ್ನ ಹಾಕೋತಾ ಇದ್ದೀನಿ. ಫ್ರೆಂಡ್ಸ್ ಫುಲ್ ಕಂಬ ಹಾಕಿದ್ರು ಯು ಶೇಪ್ ಆರ್ಚ್ ಬರುತ್ತೆ ನಿಮಗೆ, ಅದು ಒಂದು ಡಿಸೈನ್ ಆಗುತ್ತೆ. ಇನ್ನೊಂದು ಸ್ವಲ್ಪ ಪೆಟಲ್ಸ್ ಥರ ಕಾಣಲಿ ಅಂದ್ಬಿಟ್ಟು 5 double crochet ಹಾಕಿಬಿಟ್ಟು ಲಾಕ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್ ಇಲ್ಲಿ 5 ಕಂಬಗಳನ್ನ ಹಾಕಿ 1 single crochet ಅಂದರೆ ಲಾಕ್ ಥರ 1 single crochet ಹಾಕ್ತೀನಿ. ಪೆಟಲ್ಸ್ ಬೇಕು, ಪೆಟಲ್ಸ್ ಇದ್ದರೆ ಚೆನ್ನಾಗಿ ಕಾಣುತ್ತೆ ಅಂತ ಪೆಟಲ್ಸ್ ಹಾಕ್ತಾ ಇದ್ದೀನಿ ಇದಕ್ಕೆ. ಫ್ರೆಂಡ್ಸ್ ನೀವು ಪೆಟಲ್ಸ್ ಬೇಡ ಅಂದರೆ ಡೈರೆಕ್ಟಾಗಿ ನೀವು ಸ್ಟ್ರೇಟ್ ಕಂಬಗಳನ್ನಾದರೂ ಹಾಕ್ಬೋದು. ಒಂದು ಬೀಡ್ಸ್ ಹಾಕಿ ಮತ್ತು ಲಾಕ್ ಮತ್ತು 4 ಕಂಬಗಳು 4 to 5 ಆದರೂ ಹಾಕ್ಕೋಬೋದು, ಇಲ್ಲ 5 ಆದರೂ ಹಾಕ್ಕೋಬೋದು. ಫ್ರೆಂಡ್ಸ್ ತೋರಿಸ್ತೀನಿ ನಿಮಗೆ, 4 ಹಾಕಿದ್ರೆ ಹೇಗೆ ಕಾಣುತ್ತೆ, 5 ಹಾಕಿದ್ರೆ ಕಂಬಗಳು ಹೇಗೆ ಕಾಣುತ್ತೆ. ಆಮೇಲೆ 12 chain ಹಾಕಿದೆ ಅಲ್ವಾ, 12 ಹಾಕಿದರೆ ಹೆಂಗೆ ಕಾಣುತ್ತೆ, ಸ್ವಲ್ಪ ಜಾಸ್ತಿ ಚೈನ್ ತೊಗೊಂಡ್ರೆ ಹೇಗೆ ಕಾಣಿಸುತ್ತೆ ಅಂತ ನಾನು ಲಾಸ್ಟಲ್ಲಿ ತೋರಿಸ್ತೀನಿ. 2 ಥರನೂ ಹಾಕಿದ್ದೀನಿ ಇಲ್ಲಿ. ಫ್ರೆಂಡ್ಸ್ ಪೆಟಲ್ಸ್ ಹಾಕ್ಕೊಂಡು ಹೋಗೋದಿದು, ಲಾಕ್ ಮಾಡಿ 4 ಆದರೂ ಸರಿ 5 ಆದರೂ ಕಂಬಗಳನ್ನ ಹಾಕಿ ಮತ್ತೆ ಲಾಕ್ ಮಾಡಿ ಬೀಡ್ಸ್ ಹಾಕೋದು. ಹಾರ್ಟ್ ಶೇಪ್ ಒಳಗಡೆನೆ ಇರ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್ ನಿಮಗೆ ಇಲ್ಲಿ 4 to 5 ಪೆಟಲ್ಸ್ ಇಡಿಸುತ್ತೆ. 4 ಬೇಕಿರೋರು 4 ಸುಮ್ಮನೆ ಹಾಕ್ಬೋದು, 5 ಬೇಕಿರೋರು 5 ಹಾಕ್ಕೋಬೋದು. ಸ್ವಲ್ಪ ಕಂಬಗಳನ್ನ ಕಡಿಮೆ ಮಾಡಿಕೊಂಡ್ರೆ 5 ಪೆಟಲ್ಸ್ ಇಡಿಸುತ್ತೆ ಫ್ರೆಂಡ್ಸ್. ಇಲ್ಲ, ಈ ಪೆಟಲ್ಸ್ ಏನಕ್ಕೆ ನಮಗೆ ರಿಸ್ಕ್ ಆಗುತ್ತೆ ಅಂದರೆ ಡೈರೆಕ್ಟ್ ನೀವು ಸ್ಟ್ರೈಟ್ ಕಂಬಗಳನ್ನ ಹಾಕ್ಕೊಂಡು ಜಸ್ಟ್ ಯು ಶೇಪ್ ಬರುತ್ತೆ ಅದು ಚೆನ್ನಾಗಿರುತ್ತೆ. ಹಾರ್ಟ್ ಕೆಳಗಡೆ ಯು ಶೇಪ್ ಥರ ಆರ್ಚ್ ಬರುತ್ತೆ ಅದು ಚೆನ್ನಾಗಿರುತ್ತೆ. ಏನಿದ್ರು ಇದು ಒಂದು ಸಿಂಗಲ್ ಸ್ಟೆಪ್ ಡಿಸೈನ್ ಫ್ರೆಂಡ್ಸ್, ಇದು ಆರಾಮಾಗಿ ನಾವು ಹಾಕ್ಕೊಬೋದು. ಬ್ಯಾಕ್ ಸೈಡ್ ಮಾಡಿಬಿಟ್ಟು ಚೈನ್ ಹಾಕ್ಕೊಂಡು ಅದಕ್ಕೆ ಡೆಕೋರೇಟ್ ಮಾಡೋದು, ಆ ಥರ ಚೆನ್ನಾಗಿ ಬರುತ್ತೆ. ಇದು ನೋಡಿ ಲಾಸ್ಟ್ ಪೆಟ್ಟಲ್ಲು, ಇಲ್ಲಿ ಲಾಕ್ ಹಾಕ್ತಾ ಇದ್ದೀನಿ. ಲಾಕ್ ಹಾಕಿ ನೆಕ್ಸ್ಟು ಇಲ್ಲೊಂದು ಚೈನ್ ಬಿಟ್ಟಿದ್ವಿ ಅಲ್ಲ ಫ್ರೆಂಡ್ಸ್, ಇದಕ್ಕೋಸ್ಕರನೇ ಚೈನ್ ಬಿಟ್ಟಿದ್ವಿ, ಯಾಕಂದರೆ ಇವಾಗ ಗ್ಯಾಪ್ ಬರುತ್ತೆ ಅಂದ್ಬಿಟ್ಟು. ಇದಕ್ಕೋಸ್ಕರನೇ ಒಂದು ಚೈನ್ ಬಿಟ್ಬಿಟ್ಟು ನಾವು ಲಾಕ್ ಹಾಕಿ ಚೈನ್ ಹಾಕ್ಕೊಂಡಿದ್ವಿ ಅಲ್ಲ, ನೋಡಿ ಇವಾಗ ಅಲ್ಲಿ ಲಾಕ್ ಮಾಡ್ತಾ ಇದ್ದೀನಿ. ಸೊ ನೀಟಾಗಿ ಫಿನಿಷಿಂಗ್ ಬರಲಿ ಅಂತ ಆ ಥರ ಮಾಡ್ತೀವಿ ಫ್ರೆಂಡ್ಸ್. ಅದು ನಿಮಗೆ ಹಾಕ್ಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ ಏನಕ್ಕೆ ಆ ಥರ ಮಾಡಿದ್ವಿ ಅಂತ. ನೆಕ್ಸ್ಟು ಬಟ್ಟೆಗೆ ಲಾಕ್ ಫ್ರೆಂಡ್ಸ್ ನೋಡಿ, ಇದು ಯು ಥರ ಪೆಟಲ್ಸು. ಸ್ವಲ್ಪ ನೀಟಾಗೆ ಪ್ರೆಸ್ ಮಾಡಿ ನೀಟಾಗಿ ಕುತ್ಕೊಳ್ಳುತ್ತೆ ಫ್ರೆಂಡ್ಸ್. ಇದು ಫುಲ್ ಸ್ಟಿಫಾಗಿ ತುಂಬ ಚೆನ್ನಾಗಿರುತ್ತೆ ಇದು ಡಿಸೈನು, ನೀವು ಆರಾಮಾಗಿ ಟ್ರೈ ಮಾಡ್ಬೋದು. ಇದು ಆರಾಮಾಗಿ ಸಖತ್ತಾಗಿ ಬರುತ್ತೆ ಇದು ಡಿಸೈನು ಅಂದ್ಕೋತೀನಿ. ನೋಡಿ ಹಾರ್ಟ್ ಶೇಪ್ ಸುತ್ತೂರ ಆ ಥರ ಪೆಟಲ್ಸ್ ಇರೋದು ಆರ್ಚ್ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಮತ್ತೆ ಒಂದು ಚೈನು ಒಂದು ಲಾಕು 3 times ಹಾಕ್ಕೋತಾ ಇದ್ದೀನಿ ನಾನಿಲ್ಲಿ. ಒಂದು ಚೈನ್ ಒಂದು ಲಾಕು 3 times ಹಾಕ್ಕೊಂಡು ನಾನು ಕುಚ್ಚು ಕಟ್ಕೊಳಕ್ಕೆ ಸ್ವಲ್ಪ ಸ್ಪೇಸ್ ಬಿಟ್ಕೊಳ್ತಾ ಇದ್ದೀನಿ. 5 chain ಹಾಕಿ ಲಾಕ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಸಿಂಗಲ್ ಸ್ಟೆಪ್ ಆಗಿರೋದ್ರಿಂದ ನೀವು ಏನು ಕುಚ್ಚು ಒಂದು ಕಲರ್, ಫುಲ್ ಕುಚ್ಚು ಒಂದು ಕಲರು ಮತ್ತು ಆರ್ಚ್ ಒಂದು ಕಲರ್ ಆ ಥರ ನೀವು ಟ್ರೈ ಮಾಡ್ಬೋದು. ಇಲ್ಲ ಕುಚ್ಚು ಕಾಂಟ್ರಾಸ್ಟ್ ತೊಗೊಂಡ್ರೂ ನೀವು ಆರ್ಚ್ ಎಲ್ಲ ಒಂದೇ ಕಲರ್ ಇರೋದ್ರಿಂದ ಕುಚ್ಚು ಬೇರೆ ಕಲರ್ ಹಾಕ್ಕೋಬೋದು, ಆ ಥರ ಟ್ರೈ ಮಾಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಸ್ಟಾರ್ಟಿಂಗ್ ನಾವು 4 chain 4 ಲಾಕ್ ಹಾಕಿ ಬೀಡ್ಸ್ ಹಾಕಿದ್ದೀನಿ. ಈ ಸೈಡು 4 chain 4 ಲಾಕ್ ಹಾಕಿ ಆರ್ಚಿಗೆ ಬ್ಯಾಕಿಂದ ಬಂದು ಅದಕ್ಕೆ ಪೆಟಲ್ಸ್ ಹಾಕಿರೋದು. ಮತ್ತು ಇಲ್ಲಿ 3 chain 3 lock ಹಾಕಿ ಕುಚ್ಚು ಕಟ್ಟೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ 3 chain 3 lock ಹಾಕಿ ಮತ್ತೆ ನೋಡಿ ಸ್ಟಾರ್ಟಿಂಗ್ ಕೌಂಟ್ಸ್ ತೊಗೋಬೇಕು ನಾವು. 4 chain 4 lock ಹಾಕೋತಾ ಇದ್ದೀನಿ, ಯಾಕಂದರೆ ನಮಗೆ ಆರ್ಚ್ ಬರಬೇಕು ಅಲ್ವಾ. ಸೊ ಕುಚ್ಚು ಕಟ್ಟೋದಾದಮೇಲೆ 7 chain 7 lock ಆಗುತ್ತೆ ಫ್ರೆಂಡ್ಸ್.
ಆ ಥರ ತೊಗೋಬೇಕು ನೀವು ನೋಡಿಕೊಂಡು ನೋಡಿಕೊಂಡು ಸ್ವಲ್ಪ ಬೇಸಿಕ್ಕು ಕೌಂಟ್ಸ್ ತೊಗೊಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್ ನೋಡಿ ಇಲ್ಲಿ ಸೆಕೆಂಡ್ ಒನ್ ಯಾವ ಥರ ಬಂದಿದೆ. ಇದು ಸ್ವಲ್ಪ ನಾನು 13 ಚೈನ್ ಹಾಕ್ಕೊಂಡಿದ್ದೀನಿ. ಈ ಕಡೆ 12 ಏನು ನಿಮಗೆ ತೋರಿಸ್ದೆ, 10-12 ಹಾಕ್ಕೋಬೋದು ಅಂತ. ಅಲ್ಲಿ 13 ಹಾಕಿದ್ದೀನಿ ಸೆಕೆಂಡ್ ಪೆಟಲ್ಗೆ. ಅದು ನೋಡು ಅದು ನೋಡಿ ಹಾರ್ಟ್ ಪಕ್ಕ ಸ್ಪೇಷಿಯಸ್ಸಾಗಿ ಕಾಣುತ್ತೆ. ಇದು ಸ್ವಲ್ಪ ಕಡಿಮೆ ಸ್ಪೇಸ್ ಕಾಣಿಸುತ್ತೆ. ಸೊ ಅಷ್ಟೇ ಡಿಫ್ರೆನ್ಸ್ ಫ್ರೆಂಡ್ಸ್. 4 ಪೆಟಲ್ಸ್ ಬರುತ್ತೆ, ಕುಚ್ಚು ಕಟ್ಟಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ, ಸ್ಟಿಫ್ ಆಗಿರುತ್ತೆ ಫ್ರೆಂಡ್ಸ್, ಅಲ್ಲಾಡೋದಿಲ್ಲ, ನಿಮಗೆ ನೀಟಾಗಿ ಕಾಣಿಸುತ್ತೆ. ನಿಮ್ಗೆ ಇಷ್ಟ ಆದರೆ ಒಂದ್ಸರಿ ಟ್ರೈ ಮಾಡಿ, ಹೊಸಬ್ರು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಒಂದ್ಸರಿ ಟ್ರೈ ಮಾಡಿ, ಚೆನ್ನಾಗಿ ಬಂದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಚೆನ್ನಾಗಿದೆ ಡಿಸೈನ್ ಇದು, ಈ ಥರ ಬರುತ್ತೆ. ಇದು ನೋಡಿ ಚಿಕ್ಕ ಪೆಟಲ್ ಥರ, ಅದು ಸ್ವಲ್ಪ ದೊಡ್ಡ ಪೆಟಲ್ ಥರ. ಫ್ರೆಂಡ್ಸ್ ನೀವು ಯಾವ ಥರ ಆದರೂ ಮಾಡ್ಬೋದು, ಕೌಂಟಿಂಗ್ಸ್ ಮಾತ್ರ ಗ್ಯಾಪ್ನ ಇಟ್ಕೊಂಡು ಹುಷಾರಾಗಿ ಅದೇ ಥರ ಸ್ಟಾರ್ಟಿಂಗ್ ಯಾವ್ದು ಮಾಡಿದ್ದೀರ ಎಂಡಿಂಗ್ವರೆಗೂ ಅದೇ ಮಾಡಬೇಕು ಅಷ್ಟೇ ಫ್ರೆಂಡ್ಸ್. ಇದನ್ನು ಇವತ್ತು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್.